ನಮಸ್ಕಾರ. ಉದಯನ್ಯೂಸ್ ಕರ್ನಾಟಕಕ್ಕೆ ಸ್ವಾಗತ. ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರ ಪುತ್ರ ನಿಖಿಲ್ ಮದುವೆ ವಿಚಾರ ಇದೀಗ ರಾಜಕೀಯ ಚರ್ಚೆಗೆ ಗ್ರಾಸವಾಗಿದೆ. ಮದುವೆ ನೆಪದಲ್ಲಿ ನಿಖಿಲ್ಗೆ ರಾಜಕೀಯ ಪುನರ್ಜನ್ಮ ನೀಡಲು ಜೆಡಿಎಸ್ ವರಿಷ್ಠರು ತೀರ್ಮಾನ ಮಾಡಿದ್ದಾರೆ ಎಂಬ ಚರ್ಚೆ ಬಲವಾಗಿ ಕೇಳಿ ಬರುತ್ತಿದೆ. ಈ ಕುರಿತು ಒಂದು ವರದಿ. ಸ್ಯಾಂಡಲ್ವುಡ್ನ ಯುವರಾಜ ನಿಖಿಲ್ ಮದುವೆ ವಿಚಾರ ಇದೀಗ ರಾಜಕೀಯ ವಲಯದಲ್ಲಿ ಭಾರೀ ಚರ್ಚೆ ಗ್ರಾಸವಾಗಿದೆ. ಮದುವೆ ಹೆಸರಿನಲ್ಲಿ ನಿಖಿಲ್ಗೆ ರಾಮನಗರದಲ್ಲಿ ನೆಲೆ ಕಟ್ಟಲು ದಳಪತಿಗಳು ಚಿಂತನೆ ನಡೆಸಿದ್ದಾರೆ ಎಂಬ ಮಾತು ಕೇಳಿ ಬರುತ್ತಾ ಇದೆ. ಇದಕ್ಕೆಲ್ಲ ಇಂಬು ಕೊಡುವಂತೆ ಜೆಡಿಎಸ್ ದಳಪತಿಗಳು ಕೊಟ್ಟ ಹೇಳಿಕೆಗಳು ಕೂಡ ಹಾಗೆ ಇವೆ. ಜೆಡಿಎಸ್ ವರಿಷ್ಠ ಎಚ್ ಡಿ ದೇವೇಗೌಡ ಹಾಗೂ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ನಿಖಿಲ್ ಮದುವೆ ನಡೆಯಲಿರುವ ರಾಮನಗರದ ಜನಪದ ಲೋಕದ ಬಳಿ ಇರುವ ಸ್ಥಳಕ್ಕೆ ಭೇಟಿ ಕೊಟ್ಟರು. ಇಲ್ಲಿನ ಜನತೆ ಆಶೀರ್ವಾದ ಇದ್ದರೆ ನಿಖಿಲ್ ಇಲ್ಲಿಂದಲೇ ಸ್ಪರ್ಧೆ ಮಾಡುತ್ತಾರೆ ಅಂತ ಹೇಳುವ ಮೂಲಕ ರಾಜಕೀಯ ಚರ್ಚೆಗೆ ಬಲ ನೀಡಿದರು. ಮಂಡ್ಯಕ್ಕೆ ಆಕಸ್ಮಿಕವಾಗಿ ನಿಖಿಲ್ ಹೋಗಿದ್ದು ಅಂತ ಹೇಳಿದ್ರು. ರೇವಣ್ಣ ಹಾಸನಕ್ಕೆ ಸೀಮಿತವಾಗಿದ್ದಾರೆ, ನಾನು ಮತ್ತು ಕುಮಾರಸ್ವಾಮಿ ರಾಮನಗರಕ್ಕೆ ಇದ್ದೇವೆ, ಮುಂದೆ ನಿಖಿಲ್ಗೆ ಜನತೆ ಆಶೀರ್ವಾದ ಮಾಡಿದರೆ ಅವನು ರಾಜಕೀಯಕ್ಕೆ ಬರುತ್ತಾನೆ ಎಂದು ಗೌಡರು ಭವಿಷ್ಯ ನುಡಿದರು. ನಾನು ಪಕ್ಷ ಕಟ್ಟಲಿಕ್ಕೆ ಮಂಡ್ಯಕ್ಕೆ ಹೋಗ್ತೇನೆ, ಪಕ್ಷಕ್ಕೆ ಶಕ್ತಿ ಕೊಟ್ಟಿರುವ ಮಂಡ್ಯ ಹಾಸನ ತುಮಕೂರು ಜಿಲ್ಲೆಗಳಿಗೆ ಹೋಗ್ತೇನೆ. ನಮಗೆ ಶಕ್ತಿ ಕೊಟ್ಟ ಕ್ಷೇತ್ರಗಳಲ್ಲಿ ನಮ್ಮ ಬಗ್ಗೆ ಕತೆ ಕಟ್ಟಿ ಶಕ್ತಿ ಕುಂದಿಸುವ ಕಾರ್ಯ ನಡೆಯುತ್ತಿದೆ, ಮುಂದೆ ಟೈಂ ಬರುತ್ತೆ ಕಾಯಿರಿ ಎಂದು ವಿರೋಧಿಗಳಿಗೆ ಟಾಂಗ್ ನೀಡಿದರು. ಅಂದಹಾಗೆ ಇದೇ ನಿಖಿಲ್ ರಾಜಕೀಯ ವಿಚಾರವಾಗಿ ಕುಮಾರಸ್ವಾಮಿ ಕೂಡ ಮಾತನಾಡಿ, ರಾಮನಗರ ಚನ್ನಪಟ್ಟಣ ಮಧ್ಯೆ ನಡೆಯುವ ಮದುವೆ ನನ್ನ ಪರ್ಸನಲ್ ಕಮಿಟ್ಮೆಂಟ್, ಇದಕ್ಕೂ ನಿಖಿಲ್ ರಾಜಕೀಯ ಭವಿಷ್ಯಕ್ಕೂ ಯಾವುದೇ ಸಂಬಂಧವಿಲ್ಲ ಎಂದು ಹೇಳಿದರಾದರೂ, ಇದು ನನ್ನ ಮಗನ ಮದುವೆ, ಸ್ವತಃ ಕಾರ್ಯಕರ್ತರೇ ನಿಂತು ಮಾಡುತ್ತಿರುವ ಮದುವೆ ಎನ್ನುವ ಮೂಲಕ ರಾಮನಗರದಲ್ಲಿ ಪುತ್ರ ನಿಖಿಲ್ನ ರಾಜಕೀಯ ಭವಿಷ್ಯ ಕುರಿತು ಸುಳಿವು ನೀಡಿದರು. ಒಟ್ಟಾರೆ ನಿಖಿಲ್ ಮದುವೆ ವಿಚಾರ ಒಂದಲ್ಲ ಒಂದು ರೀತಿಯಲ್ಲಿ ರಾಜಕೀಯವಾಗಿ ಚರ್ಚೆ ನಡೆಯುತ್ತಿದೆ. ಈ ವಿಚಾರಕ್ಕೆ ಪುಷ್ಟಿ ನೀಡುವಂತೆ ದಳಪತಿಗಳು ಕೂಡ ಬೇರೆ ಇದ್ದ ಧಾಟಿಯಲ್ಲಿ ಹೇಳಿಕೆಗಳನ್ನು ನೀಡುತ್ತಿದ್ದಾರೆ. ರಾಮನಗರ ಜಿಲ್ಲೆಗೆ ನಾನು ಸೀಮಿತ ಆಗಿ ಕುಮಾರಸ್ವಾಮಿ ಬಂದರು. ನೆಕ್ಸ್ಟು ಜನಗಳ ಅಭಿಪ್ರಾಯ ಮಣಿಬೇಕು ನಾವು. ಅವ್ರು ಹೇಳಿದಾಗ ಜನಾಭಿಪ್ರಾಯ ಇದಕ್ಕೆ ಒಂದು ಅವರ ಆಶೀರ್ವಾದ ಇದ್ದರೆ ನಿಖಿಲ್ಲು ಇಲ್ಲಿ ಮಂಡ್ಯಕ್ಕೆ ಆಕಸ್ಮಿಕ ಹೋದ್ದೆ ಹೊರತಾಗಿ ಆ ರೀತಿ ಮತ್ತೆ ಮಂಡ್ಯಕ್ಕೆ ಹೋಗಿ ಮತ್ತೆ ಬರೆಯ ನಮ್ಮ ಪಕ್ಷ ಕಟ್ಟಲಿಕ್ಕೆ ಹೋಗ್ತೀನಿ, ಪಕ್ಷ ಬೆಳೆಸ್ಲಿಕ್ಕೆ ಹೋಗ್ತೀನಿ, ನಾನು ಕೆ ಆರ್ ಪೇಟೆಗೆ ಹೋಗಿದ್ದೆ ಅಂದರೆ ಮಂಡ್ಯ ನಮಗೆ ಅದು ಆ ಜಿಲ್ಲೆಯೂ ನಮ್ಮ ಎರಡನೇ ಸ್ಥಾನ. ಅಲ್ಲಿ ಪಕ್ಷ ಬೆಳೆಸೋದಕ್ಕೆ ಪಕ್ಷಕ್ಕೆ ಶಕ್ತಿ ಕೊಟ್ಟಿರೋದು ಮಂಡ್ಯ ಜಿಲ್ಲೆ, ರಾಮನಗರ ಜಿಲ್ಲೆ. ಕೂತು ಕಾರ್ಯಕರ್ತರುಗಳು ತೀರ್ಮಾನ ಮಾಡ್ತಾರೆ, ಅದು ನನ್ನ ತೀರ್ಮಾನ ಅಲ್ಲ. ಕಾರ್ಯಕರ್ತರುಗಳು ಕೂತು ಏನು ತೀರ್ಮಾನ ಮಾಡ್ಕೋತಾರೆ ಅದರ ಪ್ರಕಾರ ಮದುವೆ. ಯಾಕೆಂದರೆ ಇದು ನಾನು ಮಾಡ್ತಾ ಇರ್ತಕ್ಕಂಥದ್ದಲ್ಲ, ನನ್ನ ಪಕ್ಷದ ಮುಖಂಡರು ಕಾರ್ಯಕರ್ತರುಗಳು ಮಾಡ್ತಾ ಇರತಕ್ಕಂಥ ಸಮಾರಂಭ. ಮಾತುಕತೆ ಒಂದು ರೌಂಡ್ ಮಾಡಿದ್ದೇನೆ, ದೂರವಾಣಿ ಮುಖಾಂತರ ಚರ್ಚೆ ಮಾಡಿದ್ದೇವೆ. ಮದುವೆಯ ಒಂದು ಕಾರ್ಯಕ್ರಮದಲ್ಲಿ ಬ್ಯುಸಿ ಇರೋದ್ರಿಂದ ನಾನು ಪರ್ಸನಲ್ಲೇ ಕೂತು ಮಾತನಾಡಲಿಕ್ಕಾಗಿಲ್ಲ. ಮುಂದಿನ ದಿನಗಳಲ್ಲಿ ಅವರ ಒಂದು ಸಲಹೆಗಳನ್ನು ಸಹ ಪಕ್ಷದ ಸಂಘಟನೆಗೆ ತೆಗೆದುಕೊಳ್ಳೋನಿದ್ದೇನೆ. ಒಂದು ಮನವಿ ಇಲ್ಲ, ನಮ್ಮ ದೇಶದಲ್ಲಿ ಇಲ್ಲಿಯವರೆಗೆ ಅಂಥ ದೊಡ್ಡ ಮಟ್ಟದಲ್ಲಿ ಅನಾಹುತಗಳೇನಾಗಿಲ್ಲ. ಹೊರದೇಶಕ್ಕೆ ಹೋಗಿ ಬರ್ತಕ್ಕಂಥವ್ರನ್ನ ಇವತ್ತು ಪ್ರತಿ ಒಂದು ಏರ್ಪೋರ್ಟ್ಗಳಲ್ಲಿ ತಪಾಸಣೆ ಮಾಡಿ ಅವರ ಆರೋಗ್ಯ ತಪಾಸಣೆ ಮಾಡಿ ಯಾವುದೇ ಸಮಸ್ಯೆಗಳಿಲ್ಲ ಅಂತಕ್ಕಂಥದ್ದನ್ನು ಕನ್ಫರ್ಮ್ ಮಾಡ್ಕೊಳ್ತಕ್ಕಂಥದ್ದಕ್ಕೆ ಪ್ರತಿ ಏರ್ಪೋರ್ಟ್ಗಳಲ್ಲೂ ಸರ್ಕಾರ ಗಮನ ಕೊಡಬೇಕು ಅನ್ನೋದು ನನ್ನ ಅಭಿಪ್ರಾಯ.